हलो फ्रेंड्स नहीं नोड़ता कन्नड टेक्सो ना वीडियो लेटर पोर्ट्रेट फोटो एडिटिंग बोलिए तक फ्रेंड्स इतने मुंचे नम चल के सब्सक्राइब आगे सब्सक्राइब बटन ओती मत पक बेल कूड़ा क्लिक मोड़ फ्रेंड्स बनी नावत ना वीडियो शुरू में हलो फ्रेंड्स इकोस्क पिक्सार्ट अप्लिकेशन बे फ्रेंड्स लिंक ना डिस्क्रिप्शन हाँ फ्रेंड्स अलग होगी डौनलोडी मतलब पिक्सार्ट आपन ओपन मे फ्रेंड्स प्लस सैन मेले क्ली अदादे आल फोटोस अद्र मेले क्ली ನಿಮ್ಮ ಒಂದು ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಒಂದು ಫೋಟೋ ಸೆಲೆಕ್ಟ್ ಆದಮೇಲೆ ಕಟ್ ಆಫ್ ಅಂತ ಕೆಳಗೆ ಕಟ್ ಆಫ್ ಅಂತ ಕಾಣ್ತಿದೆ ಅದರ ಮೇಲೆ ಕ್ಲಿಕ್ ಮಾಡಿ ಫೋಟೋ ಸುತ್ತ ಎಲ್ಲಿಗೆ ಕಟ್ ಮಾಡಬೇಕು ಅಲ್ಲಿಗೆ ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೇಲೆ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಒಂದು ಸ್ಟಿಕ್ಕರ್ ಕ್ರಿಯೇಟ್ ಆಗ್ತಿದೆ ಫ್ರೆಂಡ್ಸ್. ಇವಾಗ ಅದನ್ನು ಎಲ್ಲೆಲ್ಲಿ ಕಟ್ ಆಗಿಲ್ಲ ಕ್ಲೀನಾಗಿ ನಿಮ್ಮ ಫೋಟೋವನ್ನು ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಇವಾಗ ಫೋಟೋದಲ್ಲಿ ತೋರಿಸ್ತಾ ಇದ್ದೀರಿ ನೋಡಿ ವಿಡಿಯೋದಲ್ಲಿ ಆ ರೀತಿಗೆ ನೀವು ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟು ಹಾಗೆ ಮೇಲೆ ನೋಡಿ ಫ್ರೆಂಡ್ಸ್, ಮೇಲೆ ಸೇವ್ ಅಂತ ಇದೆ, ಸೇವ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಒಂದು ಸ್ಟಿಕ್ಕರ್ ಇವಾಗ ಫೋಟೋ ಸ್ಟಿಕ್ಕರ್ ಕ್ರಿಯೇಟ್ ಆಗಿದೆ ಫ್ರೆಂಡ್ಸ್. ಇವಾಗ ಮೇಲೆ ಯಾರ ಮಕ್ಕ ಮೇಲೆ ಕ್ಲಿಕ್ ಮಾಡಿ, ಸೇವ್ ಅಂತ ಇದೆ, ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮತ್ತೆ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ, ನಿಮಗೆ ಬ್ಯಾಕ್ಗ್ರೌಂಡ್ ಬೇಕಾಗಿರೋಂಥ ಬ್ಯಾಕ್ಗ್ರೌಂಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕೆಳಗೆ ಬಂದರೆ ಟೆಕ್ಸ್ಟ್ ಅಂತ ಇರುತ್ತೆ, ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ನೇಮ್ನ ಒಂದು ಫಸ್ಟ್ ಲೆಟರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದನ್ನು ಲಾರ್ಜಾಗಿ ಸೆಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟು ಪಕ್ಕದಲ್ಲಿ ಕಲರ್ ಇದೆ, ಯಾವ ಕಲರ್ ಬೇಕು ನಿಮಗೆ ಆ ಕಲರ್ನ ಚೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಕ್ಕದಲ್ಲಿ ಸ್ಟ್ರೋಕ್ ಅಂತ ಕಾಣ್ತಾ ಇದೆ ನೋಡಿ, ಸ್ಟ್ರೋಕ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ಕೂಡ ನೀವು ಸೆಟ್ ಮಾಡ್ಕೋಬೋದು, ನಿಮಗೆ ಇಷ್ಟು ಬೇಕು ಅಷ್ಟನ್ನು ಸೆಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಶ್ಯಾಡೋ ಅಂತ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್, ಅಲ್ಲಿಗೂ ಕಲರ್ ಕೊಡಿ, ಬ್ಲ್ಯಾಕ್ ಕಲರ್ನ ಚೂಸ್ ಮಾಡಿ ನೀವು. ನೆಕ್ಸ್ಟು ಮತ್ತೆ ಟೆಕ್ಸ್ಟ್ಗೆ ಹೋಗಿ ಫ್ರೆಂಡ್ಸ್, ನಿಮ್ಮ ಮುಂದಿನ ಲೆಟರ್ಸ್ನ, ನಿಮ್ಮ ನೇಮ್ ಮುಂದಿನ ಲೆಟರ್ಸ್ನ ಟೆಕ್ಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೂ ಕೂಡ ನೀವು ಸೆಟ್ ಮಾಡಿ. ನೆಕ್ಸ್ಟು ಕಲರ್ನ ಚೂಸ್ ಮಾಡಿ ಅದಕ್ಕೆ. ಮತ್ತು ಸ್ಟ್ರೋಕ್ನು ಚೂಸ್ ಮಾಡ್ಕೊಳ್ಳಿ ನೀವು, ಎಷ್ಟು ಬೇಕಷ್ಟನ್ನು ನೀವು ಸೆಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟು ಪಕ್ಕದಲ್ಲಿ ಶ್ಯಾಡೋ ಅಂತ ಇದೆ, ಶ್ಯಾಡೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಬ್ಲ್ಯಾಕ್ ಕಲರ್ನ ಚೂಸ್ ಮಾಡ್ಕೊಳ್ಳಿ. ಇವಾಗ ಕೆಳಗೆ ಆ್ಯಡ್ ಫೋಟೋ ಅಂತ ಇದೆ ಫ್ರೆಂಡ್ಸ್, ಆ್ಯಡ್ ಫೋಟೋ ಮೇಲೆ ಕ್ಲಿಕ್ ಮಾಡಿ. ನೀವು ಇವಾಗ ತಾನೇ ಕ್ರಿಯೇಟ್ ಮಾಡಿರುವಂಥ ಒಂದು ಸ್ಟಿಕ್ಕರ್ನ ಚೂಸ್ ಮಾಡ್ಕೊಳ್ಳಿ, ಅದನ್ನು ನಿಮಗೆ ಎಲ್ಲಿ ಬೇಕಲ್ಲಿಗೆ ಸೆಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ಕೆಳಗೆ ಆಪೋಸಿಟ್ ಅಂತ ನೋಡಿ ಫ್ರೆಂಡ್ಸ್, ಅದನ್ನು ಕಮ್ಮಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೇಲೆ ರಬ್ಬರ್ ಥರ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಎಲ್ಲನೂ ರಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ನೇಮ್ ಮೇಲಿರುವಂತಹ ಫೋಟೋವನ್ನು ರಬ್ ಮಾಡ್ಕೊಳ್ಳಿ ಕ್ಲೀನಾಗಿ. ನಾನು ಇವಾಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಆ ರೀತಿಯಾಗಿ ನೀವು ರಬ್ ಮಾಡಿ.
ನೀವೇನಾದ್ರೂ ರಬ್ಬರ್ ಸೈಜ್ನ ಕಮ್ಮಿ ಮಾಡೋಕೆ ಹೋಗ್ಬಿಟ್ಟರೆ ರಬ್ಬರ್ ಮೇಲೆ ಕ್ಲಿಕ್ ಮಾಡಿ, ನೀವು ಅಲ್ಲಿ ಸೈಜ್ ಮತ್ತು ಒಪ್ಯಾಸಿಟಿ ಮತ್ತು ಹಾರ್ಡ್ನೆಸ್ ಎಲ್ಲನೂ ಸೆಟ್ ಮಾಡ್ಕೋದು ಫ್ರೆಂಡ್ಸ್. ನಿಮಗೆ ಬೇಕಾದಂಥ ಸೈಜ್ಗೆ ಸೆಟ್ ಮಾಡ್ಕೊಳ್ಳಿ. ಹಲೋ ಫ್ರೆಂಡ್ಸ್, ನಾವಿವಾಗ ರಬ್ ಮಾಡಿ ಆಗಿದೆ. ನೆಕ್ಸ್ಟು ಕೆಳಗೆ ಒಪಾಸಿಟಿ ಅಂತದಿಲ್ಲ, ಅದನ್ನು ಫುಲ್ 100%ಗೆ ಕೊಡಿ ಫ್ರೆಂಡ್ಸ್. ನೆಕ್ಸ್ಟ್ ಇವಾಗ ನಿಮ್ಮ ಫೋಟೋ ರೆಡಿ ಆಗಿದೆ ಫ್ರೆಂಡ್ಸ್. ಮೇಲೆ ಕಾಣ್ತಾರೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಮೇಲೆ ಆರೋ ಮಾರ್ಕ್ ಕಾಣ್ತಾಯಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೇವ್ ಅಂತ ಕಾಣ್ತಾರೆ, ಸೇವ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇವಾಗ ನಿಮ್ಮ ಫೋಟೋ ಸೇವ್ ಆಗಿದೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ವಿಡಿಯೋ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.